ಶಿವರಾತ್ರಿ ದಿವಸ ಫಲಹಾರ ಮಾಡಬೇಕು ಅಂದ್ಬಿಟ್ಟು ಬರೀ ರವೆ ಉಪ್ಪಿಟ್ಟು ಅವಲಕ್ಕಿ ಉಪ್ಪಿಟ್ಟು ಮಾಡಿಬಿಟ್ರೆ ನಮ್ಮನೆ ದೇವ್ರಿಗೂ ಬೋರ್ ಆಗೋಗುತ್ತೆ ಅನ್ಸುತ್ತೆ. ಅದಕ್ಕೆ ನಮ್ಮ ಕಡೆ ಸ್ಪೆಷಲ್ ಆಗಿ ಮಾಡೋದು ಇವತ್ತು ಹೆಸರುಬೇಳೆ ಉಪ್ಪಿಟ್ಟು. ಜೊತೆಗೆ ವೆರೈಟಿ ವಂಶದವರು ನಾವು. ತಟ್ಟೆಲಿ ಒಂದ್ 4-5 ವೆರೈಟಿ ಇದ್ರೇನೆ ನಮ್ಮ ವಂಶದ ಹೆಸರು ಉಳ್ಸಕ್ ಸಾಧ್ಯ. ಹೆಸರುಬೇಳೆ ಉಪ್ಪಿಟ್ಟು ಚೆನ್ನಾಗೇನೋ ಇರುತ್ತೆ, ಆದ್ರೆ ಸ್ವಲ್ಪ ಲಾಂಗ್ ಪ್ರಾಸೆಸ್. ವ್ಯಾಲೆಂಟೈನ್ಸ್ ಡೇ ಪಾರ್ಟಿ ಅಂತ ಹಿಂದಿನ ದಿವಸ ಲೇಟ್ ಆಗಿ ಬಂದಿದ್ದಕ್ಕೆ ಹಬ್ಬದ ದಿನ ಆದ್ರೂ ಸ್ವಲ್ಪ ಲೇಟ್ ಆಗಿ ಎದ್ದೇಳ್ಬೇಕಾಯ್ತು. ಅದಕ್ಕೆ ಬೆಳಗ್ಗೆ ಉಪ್ಪಿಟ್ಟು ಕೇಸರಿ ಬಾತ್ ಮಾಡ್ಕೊಂಡು ತಿನ್ಕೊಂಡು ಆಮೇಲೆ ಮೇನ್ ಅಡ್ಗೆಗೆ ನಿಂತ್ಕೊಂಡೆ. ಹೆಸರುಬೇಳೆ ಉಪ್ಪಿಟ್ಟಿಗೆ ಹೆಸರುಬೇಳೆನ 2-3 ಅವರ್ಸ್ ಆದ್ರೂ ನೆನೆಸಿಟ್ಟು ಆಮೇಲೆ ಅದನ್ನ ತರ್ತರಿಯಾಗಿ ಗ್ರೈಂಡರ್ ಅಲ್ಲಿ ಉಪ್ಪು ಹಾಕ್ಬಿಟ್ಟು ರುಬ್ಕೊಂಡು ಅದನ್ನ ಇಡ್ಲಿ ಮಾಡಿ ಆರದ ಮೇಲೆ ಅದನ್ನ ಕ್ರಶ್ ಮಾಡಿದ್ರೆ ಪುಡಿ ರವೆ ತರ ಆಗುತ್ತೆ. ಅದಕ್ಕೆ ಚೆನ್ನಾಗಿ ಎಣ್ಣೆ ಹಾಕಿ ಸಾಸಿವೆ, ಕಡಲೆಬೇಳೆ, ಹಸಿಮೆಣಸಿನಕಾಯಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿ ರವೆ ತರ ಆಗಿರೋ ಹೆಸರುಬೇಳೆ ಇಡ್ಲಿನ ಪುಡಿ ಮಾಡಿರೋದನ್ನ ಕಲಸಿದ್ರೆ ಉಪ್ಪಿಟ್ಟು ರೆಡಿ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕಿದ್ರೆ ಫುಲ್ ಟೇಸ್ಟ್ ಸೂಪರ್ ಆಗಿರುತ್ತೆ. ನಮ್ಮ ಮೆನುವಿನ ನೆಕ್ಸ್ಟ್ ವೆರೈಟಿ ಕಡಲೆಬೇಳೆ ವಡೆ. ನೆನೆಸಿರೋ ಕಡಲೆಬೇಳೆ ಜೊತೆಗೆ ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಶುಂಠಿ, ಬ್ಯಾಡಗಿ ಮೆಣಸಿನಕಾಯಿ, ಆಮೇಲೆ ಇಂಗು, ಉಪ್ಪು ಇದನ್ನೆಲ್ಲ ಹಾಕಿ ಗ್ರೈಂಡ್ ಆಗೋ ಹಾಗೆ ರುಬ್ಕೋಬೇಕು. ಒಂದ್ ಸ್ವಲ್ಪ ತರ್ತರಿ ಆಗಿದ್ರೆ ಚೆನ್ನಾಗೇ ಇರುತ್ತೆ. ಇದಕ್ಕೆ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ, ಪುದೀನಾ ಸೊಪ್ಪು, ಆಮೇಲೆ ಈರುಳ್ಳಿ ಎಲ್ಲಾನು ಚೆನ್ನಾಗಿ ಹೆಚ್ಚಿಬಿಟ್ಟು ಹಾಕಿ ವಡೆ ತರ ಬಿಟ್ರೆ ಕಡಲೆಬೇಳೆ ವಡೆ ರೆಡಿ. ನೆಕ್ಸ್ಟ್ ವೆರೈಟಿ ವಾಂಗಿ ಬಾತ್. ಅನ್ನ ಮಾಡಬಾರ್ದು ಅಂತಾರೆ, ವಾಂಗಿ ಬಾತ್ ಹೆಂಗ್ ಮಾಡ್ತಿದ್ದಾರೆ ಅಂತ ಅನ್ಕೊಂಡ್ರೆ ನಾ ಮಾಡಿರೋದು ಅವಲಕ್ಕಿ ವಾಂಗಿ ಬಾತ್ನ. ಎಲ್ಲಾ ಸೇಮ್ ವಾಂಗಿ ಬಾತ್ ತರಾನೇ, ಆದ್ರೆ ಕೊನೆಗೆ ಅನ್ನ ಹಾಕೋ ಬದಲು ನೆನ್ಸಿರೋ ಅವಲಕ್ಕಿನ ಹಾಕ್ಬಿಟ್ಟು ಕಲ್ಸ್ಬಿಟ್ರೆ ಆಯ್ತು. ವಾಂಗಿ ಬಾತ್ ಅಂದ್ರೆ ನಮ್ಮ ಮಕ್ಕಳಿಗೂ ಇಷ್ಟ. ಸೊ ಫ್ರೆಶ್ ಆಗಿ ವಾಂಗಿ ಬಾತ್ ಪುಡಿನ ಅವಾಗ ಮಾಡ್ಕೊಂಡು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡು ವಾಂಗಿ ಬಾತ್ ಮಸಾಲೆಗೆ ಅವಲಕ್ಕಿನ ಕಲ್ಸಿದ ತಕ್ಷಣ ಅವಲಕ್ಕಿ ವಾಂಗಿ ಬಾತ್ ರೆಡಿ ಆಗೋಯ್ತು. ಇದಾದ್ಮೇಲೆ ಕೋಸಂಬರಿ, ನೀರ್ ಮಜ್ಜಿಗೆ, ಪಾಣ್ಕ ಎಲ್ಲ ಮಾಡ್ಕೊಂಡಿದ್ದಾಯ್ತು. ಅದಕ್ಕೆ ಸ್ವೀಟ್ಗೆ ಅನ್ಬಿಟ್ಟು ಅವಲಕ್ಕಿಲೆ ಒಂದು ಸ್ವೀಟ್ ಮಾಡಿದ್ದೆ. ನೆನ್ಸಿರೋ ಅವಲಕ್ಕಿಗೆ ಸ್ವಲ್ಪ ಬೆಲ್ಲದ ಪಾಕ ಹಾಕಿ ಅದಕ್ಕೇನೆ ಗೋಡಂಬಿ, ದ್ರಾಕ್ಷಿ, ಇದು ತುಪ್ಪದ ಒಗ್ಗರಣೆ ಕೊಟ್ಟು ಬಾಳೆಹಣ್ಣು ಕಟ್ ಮಾಡಿ ಕಲ್ಸಿದ್ರೆ ಒಳ್ಳೆ ಸ್ವೀಟ್ ರೆಡಿ ಆಗುತ್ತೆ. ಫೈನಲಿ ನಮ್ಮ ಶಿವರಾತ್ರಿ ಫಲಹಾರ ಊಟನ ಎಲ್ಲರೂ ಸವದಿದ್ದು ಆಯ್ತು.